ಐತಿಹಾಸಿಕ ರಾಜ ಮಹಾರಾಜರ ಚಿತ್ರವನ್ನು ಈ ಚಿತ್ರವನ್ನು ನಿರ್ಮಿಸಿದ ಆ ಕಲೆಗಾರ ಎಂತ ಚತುರನಿರಬೇಕು. ಮಾತಿಲ್ಲ ಕತೆ ಇಲ್ಲ ತಗೊಳೆ ತಗೊಳೆ ನನ್ನೇ ತಗೊಳೆ ಹೃದಯ ಬೇಕಾ ಹೃದಯ ಬಂದ ಬೇಕಾ ತಗೊಳೆ ತೀರ್ಪು ತಗೊಳೆ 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 ನನ್ನೇ ತಗೊಳೆ ಹೃದಯ ಬೇಕಾ ಹೃದಯ ಬಂದ ಬೇಕಾ ತಗೊಳೆ ತೀರ್ಪು ತಗೊಳೆ ಪ್ರೀತೆ ಪ್ರೀತೆ ಕಣ್ಣು ಮುಚ್ಚಿ ನನ್ನ ಪ್ರೀತಿ ಇದು ಯಾವ ವಸಂತ ಮಾಸದ ಕೋಗಿಲೆ ಇಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ. ಏನಿವಳ ಮೈಮಾಟ ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಆ ಪುಷ್ಪದ ಮಕರಂದ ಹೀರಲು ದುಂಬಿ ಬಂದು ಬಯಸಿದಂತೆ ಇವಳ ಸೌಂದರ್ಯದ ಸುಗಂಧ ಹೀರಲು ನಾನು ಉತ್ಸಾಹನಾಗಿದ್ದೇನೆ. ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕೆ ಇವಳ ತುಟಿ ಕಚ್ಚುವುದೇ ನನ್ನ ಬಯಕೆ. ಓ ಇವಳು ವೀರನ್ ಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿಯವರೇ, ಯಾರವರು? ಹಾ ಹೆದರ್ಬೇಡ, ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ತಾವು ಇಲ್ಲಿಗೆ ಬಂದಿದ್ದೀರಾ? ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಈ ಅರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ಇದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ಈ ಓಡಿ ಬಂದೆ ರಕ್ಷಣೆಗೆ. ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬೋದು. ನಾನು ಹಾಗೆ ಹೊರಟು ಹೋಗಿ ಬಂದಿಲ್ಲ ಲಕ್ಷ್ಮಿ. ಬಹಳ ದಿನದಿಂದ ಕಾದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ಕರೆದೊಯ್ಯಲು ಬಂದಿರಬೇ. ಏ ಮೂರ್ಖ, ನಾನ್ ಯಾರು? ಈ ಊರ MLA ವೀರನಗೌಡನ ತಂದೆ. ನೀನು ತಾಳಿ ಕಟ್ಟಿದೀಯಾ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ. ಭ್ರಮೆ? ಏ ಲಕ್ಷ್ಮಿ, ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ
ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಆ MLA ತಂಗಿನಾಗಿರಬಹುದು. ನನ್ನ ಕಾಮದ ಪ್ರೇಮದ ಕಟಳೆಯ ಕಾಯಕ್ಕೆ ಇದು ಯಾವುದು ಸಮವಲ್ಲ. ಸುಮ್ಮನೆ ಈ ವನದೇವತೆ ಸಮ್ಮುಖದಲ್ಲಿ ಸತಿ ಎಂದು ಒಪ್ಪಿಬಿಡು. ಕಟ್ಟಿಬಿಡುವೆ ನಿನ್ನ ಕೊರಳಿಗೆ ಕರಮಣಿ ಸರವನ್ನು. ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮದ ಭಾವನೆವಿಲ್ಲದ ಮದುವೆ ವಸನಕ್ಕೆ ಸಮ. ಮಿಸ್ಟರ್ ಮನೋಹರ್, ನೀ ಕಟ್ಟುತ್ತಿರುವ ಈ ತಾಳಿ ನೇನು ಹಗ್ಗಕ್ಕೆ ಸಮ. ಏನು? ನಾನು ಕಟ್ಟುವ ತಾಳಿ ನೇನು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ನಿನ್ನು ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯ ಅಂಗಳದ ಚುಚ್ಚಿ ನೀನಾಗು ಬಾ. ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ. ದೂರ ಸರಿದು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದೊಂದು ಭೋಗದ ವಸ್ತು ಎಂದು ನೀ ತಿಳಿದು ಮಾತನಾಡಿದ್ದೆ ಆದ್ರೆ ನಿನ್ನ ಕೊರಳು ಕೊಯ್ಯುವ ದುರ್ಗೆ ಆಗುತ್ತಾಳೆ. ಎಚ್ಚರ. ನನಗೆ ಎಚ್ಚರ. ಏ ಲಕ್ಷ್ಮಿ, ಈ ವೀರಾದಿ ವೀರನಿಗೆ ಎಚ್ಚರ ಹೇಳಿದೆಯಲ್ಲ ಹುಚ್ಚು ಹೆಣ್ಣೆ. ಈ ಸುರ ಸುಂದರಂಗನಂತ ಗಂಡ ತನ್ನ ಎದುರಿಗೆ ಇದ್ದರು ಮುಚ್ಚು ಮರೆಯಲ್ಲಿ ಹಾದರ ಪಿಂಡ ಹೊತ್ತು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ತಾಯಿ ತಂದಿಗೆ ಸುಳ್ಳು ನೆಪ ಹೇಳಿ ಹಾಸ್ಟೆಲ್ಗೆ ಹೋಗುತ್ತೇನೆ ಎಂದು ಡೆಸ್ಕ್ ಮೇಲೆ ಕಿಸ್ ಮಾಡೋ ಹೆಣ್ಣುಗಳೆಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಈಗ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ಸಮಾಜದಲ್ಲಿ. ನೀನು ಎಚ್ಚರ. ಇದೇ ನಿನ್ನ ಕೊನೆ ನಿರ್ಧಾರನ? ನಿರ್ಧಾರವೆಂದು ಕೇಳುತ್ತೀಯಲ್ಲ ಲಕ್ಷ್ಮಿ. ಎಂದೋ ನಿನ್ನ ಅಣ್ಣನ ಸ್ನೇಹಿತಾಗಿ ನಿಮ್ಮ ಫ್ಯಾಕ್ಟ್ರಿಗೆ ಕಾಲಿಟ್ಟೆ, ಅಂದೇ ನಿನ್ನ ಮೇಲೆ ಒಂದು ಕಣ್ಣಿಟ್ಟೆ. ಚಪ್ಪರ ಚೆಂಡಿನಂತಿರುವ ನಿನ್ನ ದುಂಡಾದ ದೇಹ, ಯೌವನ ತುಂಬಿರೋ ಹರೆಯ ನನಗೆ ಹುಚ್ಚು ಹಿಡಿಸಿದೆ. ಅದನ್ನು ಕಿತ್ತಿಸಬೇಡ ಪ್ಲೀಸ್ ಲಕ್ಷ್ಮಿ. ಐ ಲವ್ ಯು. ನೋಡು, ಈ ನಿನ್ನ ಕಠೋರ ಮಾತಿಗೆ ಹೆದರುವ ಹುಚ್ಚು ಹೆಣ್ಣು ನಾನಲ್ಲ. ಹೆದರಿ ನನ್ನ ಶೀಲವನ್ನು ಒಪ್ಪಿಸಲು ನಾನೇನು ಕಚ್ಚಾ ಅಂಶದಲ್ಲಿ ಹುಟ್ಟಿಲ್ಲ. ಈ ನಾಡಗೌಡನ ತಂಗಿ ಇದ್ದೇನೆ. ನಾಡಗೌಡ MLA ತಂಗಿ ನಾನು. ಅಂತದ್ರಲ್ಲಿ ನೀ ನನ್ನ ಮುಟ್ಟುವಿಯಾ? ಬಾರ ಗಂಡ್ಸಾಗಿ ಮುಂದಕ್ಕೆ. ಡೋಂಟ್ ವರಿ. ಏ ಲಕ್ಷ್ಮಿ, ನನ್ನ ಗಂಡ ಸ್ಥಾನಕ್ಕೆ ಸವಾಲೇ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕ ಆಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಲ್ಲ ಹುಚ್ಚು ಹೆಣ್ಣೆ. ಪ್ರೇಮ ದಂಟಿಯಾಗಿ ಸ್ವಂಟದ ಗಂಟನೆ ಬಿಚ್ಚಿ ಗರ್ಭ ಧರಿಸುವ ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಪಾಂಚಾಲಿಯ ಸೆರಗನ್ನು ಹೇರಿದ ದುಶ್ಯಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಅಂಬೆ
ಮುಂಜಾನೆ ಮೂಡ್ ಬಂದತಿಲೆ ನೀನ್ ಯಾಮಲೆ ಬೇವರ್ಸಿ. ಭಾರತದ ಆರ್ಯ ನಾರ್ಯರ ಘನತೆಯತನಕ್ಕೆ ಧಕ್ಕೆ ಮಾಡುವವರ ನಿಮ್ಮಂತವರ ಕಣ್ಣು ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ. ಏ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡಬಾ ನಿನ್ನ ಹೆರ್ಮೆಯನ್ನು. ಸೂರ ನಾನೆಂದು ನನ್ನ ಎದುರಿಗೆ ನಿಂತವರ ಜೀವ ತೆಗೆಯದ್ದು ಎಂದು ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಈ ಪೋರಿಯನ್ನು ಬಿಟ್ಟು ಹೋಗಲೇ ಇಲ್ಲ. ಏ ಮನೋಹರ, ನಿನ್ನಂತ ರೌಡಿಗೆ ಹೆದರಿ ಈ ಕುವರಿಯನ್ನ ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿ ಅಲ್ಲಲೇ. ಭಾರತದ ಆರ್ಯನರ ಹೆಣ್ಣಂದರೇನು? ಈ ಬಜಾರದಲ್ಲಿ ಸಿಗುವ ಹಣ್ಣಲ್ಲೇ ಈ ಹೆಣ್ಣು ಕರ್ನಾಟಕದ ಬಾವುಟದ ಸಂಕೇತ. ಅರಿಶಿನ ಕುಂಕುಮ ಅಂದ್ರೆ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದ್ರೇನೆ ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಹೆಣ್ಣನ್ಯ ಮೂರ್ತಿ ಅಂದಮೇಲೆ ಈ ಕುರಿಗಾರನ ಕೊಡ್ಲಿಯಿಂದ ಕಚ ಕಚನೆ ಕಡಿದು ಹಾಕಿ ಬಿಡುವಲೆ. ಯಾರಲೇ ಗಂಡಸಾಗಿ ಮುಂದಕ್ಕೆ ಇವಳನ್ನ ಮುಟ್ಟಲು. ಏ ಬೀರ, ಬೇಡ ಬೀರ ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವೆ ನೀನು. ನನ್ನನ್ನು ಎದುರು ಹಾಕಿಕೊಂಡು ಬದುಕೋ ಶಕ್ತಿ ನಿನಗಿಲ್ಲ. ಇವನು ಚೇಡಿಟ್ಟ ಸರ್ಪ. ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನ ಎತ್ತಿ ಗರಗರ ತಿರುವಿ ಹಾಕುವ ಗರುಡನಿದ್ದೇನೆ. ನೀನು ಹೆಚ್ಚಾಗಿ ಕಿರ್ಚಿದರೆ ನಿನ್ನನ್ನು ಗೊದ್ದುವ ಟಗರುನಿದ್ದೇನೆ. ಟಗರು ಕುರಿ ಹಾಲು ಕುಡಿದವನೇ ನಿನಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ದಿನ ಬೆಳಗಾದ್ರೆ ದಣ್ಣ ಮಾಂಸ ತಿನ್ನು. ಏ ವರ್ಷಿನ ಎಂದು ಇವಳನ್ನು ಕಾಪಾಡಿದೆಯಲ್ಲ, ನೋಡ್ತಾ ಇರು. ಒಂದೊಂದು ದಿನ ಇವಳನ್ನ ಹೆಂಗ್ ಎತ್ಕೊಂಡು ಹೋಗ್ಕೋಣ ಅಂತ. ಹೋಗ್ಲೇ ಹೋಗು. ನಿನ್ನಂತವರಿಗೆ ಹೆದರವನಲ್ಲ ಈ ಕುರಿಗಾರ ಬೀರ. ಯಾರಮ್ಮ ನೀನು? ಈ ಜಾಗದಲ್ಲಿ ಬರಬಾರು ಅಂತ ಗೊತ್ತಿಲ್ವ ನಿನಗೆ? ನೋಡಿ, ನಾನು ಈ ಊರ MLA ವೀರನಗೌಡನ ತಂಗಿ. ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ್ದಕ್ಕೆ ನಿಮ್ಗೆ ಶರಣಾರ್ಥಿ. ಓಹೋ, ಇರ್ಲಿ. ಪಂಜರದ ಬಿಟ್ಟದ ಗಿಣಿಗೆ ಈ ಪರಿಸ್ಥಿತಿಯೇ. ಇರ್ಲಿ ಇರ್ಲಿ. ನಿಲ್ಲಿ ಬೀರ, ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸೋತಿದ್ದೇನೆ. ಬೀರ, ಈ ನಿಮ್ಮ ಕೈಯಾರ ನನ್ನ ಕರಳಿಗೆ ಮಾಂಗಲ್ಯ ಕಟ್ಟಿ ನೀವು ನನ್ನ ಗಂಡನಾಗಬೇಕೆಂದು ನಿಮ್ಮ ಕಾಲಿಡಿದು ಬೇಡಿಕೊಳ್ತೇನೆ. ಎಂಥ ನಿರ್ಧಾರ ನಿನ್ನದು! ಹೆಚ್ಚಿಗೆದಕ್ಕೋ ಲಕ್ಷ್ಮೀ ನಿನ್ನ ಮಾತನ್ನು. ನಿನ್ನ ಮೊದಲೇ ನನ್ನ ವೈರಿ ಅಂತಾದ್ರಲ್ಲಿ ನೀನು ಬಾಳ ಬಾಳ ಸಾಲಿ ಕಲ್ತಕ್ಕಿ. ನಾನು ಸಾಲಿ ಕಲಿಯಲ್ಲ ಚತದಡ್ಡ. ನನಗೂ ನಿನಗೂ ಎಲ್ಲಿಂದಲ್ಲಿಗೆ ಹಿಂತೆಗೆದುಕೊಳ್ಳಮ್ಮ ನಿನ್ನ ಮಾತನ್ನ. ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವುದೂ ಅಂತರವಲ್ಲ. ನೋಡು, ನಾವು ಶ್ರೀಮಂತರೇ ಆಗಿರ್ಬೋದು, ನಾವು ಕಲಿತವರೇ ಆಗಿರ್ಬೋದು, ಆದರೆ ಸದಾ ನಿಮ್ಮ ಪಾದ ಸೇವಕ್ಕೆ ಆಗಿ ನಿಮ್ಮ ಕುರಿಮರಿಗಳನ್ನ ಕಾಯುತ್ತಾ ನಿಮ್ಮ ಹೆಸರು ತರ್ತೀನಿ. ಈ ಮಾತು ಸತ್ಯ ಬೀರ. ಆದರೆ ನೀನ್ ಮಾತ್ರ ನನ್ನ ಕೈ ಬಿಡಲ್ಲ ತಾನೆ? ಶಿವ ಶಿವ, ಅಯ್ಯೋ
ಮಾತು ನಿನ್ನದು. ಈ ವಿಷಯ ನನ್ನನಿಗೆ ತಿಳಿದರೆ ನಾನೇನು ಮಾಡಲಿ? ಅಯ್ಯೋ ಮಾರುತೇಶ, ಇದೊಳ್ಳೆ ಕವಿರತ್ನ ಕಾಳಿದಾಸ ಕಥೆ ಐತಲ್ಲ. ಬೀರ, ಅಂದು ಆ ಕವಿರತ್ನ ಕಾಳಿದಾಸನ ಹೆಂಡತಿ ಅವನನ್ನ ಕಾಳಿದಾಸನಾಗಿ ಮಾಡಿದ್ಲು. ನಾನು ನಿನ್ನ ಹೆಂಡತಿ ಈ ನಾಡ ರಾಜನನ್ನಾಗಿ ಮಾಡ್ತೀನಿ. ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇ? ಬೀರ, ಈ ಮಾತು ಸತ್ಯ. ಈ ವನದೇವತಿ ಮೇಲಾಣಿಗೂ ಸತ್ಯ ಬೀರ, ಸತ್ಯ. ಆಯ್ತು, ಮದುವೆ ಮಾತ್ರ ನನ್ನನ್ನು ಕೇಳೇ ಆಗೋದು. ಹಾ ಬೀರ, ಇದಕ್ಕೆ ನನ್ನ ಒಪ್ಪಿಗೆ ಇದೆ. ಬಾ ಬೀರ, ನನ್ನ ಮನದ ಶೂರ. ಕಣ್ಣಿಗೆ ಕಾಣೋ ಹೂಗಳಿಲ್ಲ, ಏನೋ ಹೇಳುತ್ತಿದೆ ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸಾರಸು ಛಾಯೇ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸಾರಸು ಛಾಯೇ. ಮಂದಹಾಸ ಅಹನಲುಮೆಯ ರಾವಣ ಮಾಸ, ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕೆನ್ನೆಯ ಮೇಲೆ ಒಂದು ನಾಟಿದೆ ನಾಚಿಕೆ ಮುಳ್ಳು, ನನದ ಮಗು ಹಠ ಮಾಡಿದೆ ಆಡುವ ಕೊಂಗಾಟವ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸಾರಸು ಛಾಯೇ. ಶೃಂಗಾರದ ಸೋಬಾಣೆಯ ಕಣ್ಣಾರೆ ನೀನು ಹಾಡಿದೆ, ಸೌಗಂಧದ ಸುಳಿಯಾಗಿ ನನ್ನೆದೆಗೆ ಬೇಲಿ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಮಂದ
ಲಕ್ಷ್ಮಿ, ಮನೆ ಕಡೆಗೆ ಬಿಟ್ಟು ಬರ್ತೀನಿ, ನಡಿ. ಆಯ್ತು, ಬಾ ಬೀರ ಹೋಗೋಣ.